ಅಗಲಿದ ಹಿರಿಯ ಕವಿ ಚೇತನಕ್ಕೆ ಶಾಂತಿಯನ್ನು ಬಯಸುತ್ತಾ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಸಾಮಾಜಿಕ ಪ್ರಜ್ಞೆ, ಪ್ರಕೃತಿ, ಪರಿಸರ ಪ್ರಜ್ಞೆ ಜೊತೆಗೆ ಪೌರಾಣಿಕ ಪಾತ್ರಗಳನ್ನು ಮುಖ್ಯವಾಗಿ ಇಟ್ಕೊಂಡು ಬರೆದಂಥ ಸಾಹಿತ್ಯ ಅನಂತ ವೆಂಕಟೇಶ್ ಮೂರ್ತಿಯವರ ಕಾವ್ಯದ ಅತಿ ಮುಖ್ಯವಾದ ಭಾಗ ಅಂತ ನನಗೆ ಅನ್ನಿಸುತ್ತದೆ. ಅದೃಷ್ಟವಶ ನನ್ನ ಆಧುನಿಕ ಕನ್ನಡ ಕಾವ್ಯದಲ್ಲಿ ಜಲಸಂವೇದನೆ ಎನ್ನುವಂಥ PhD-ಗಾಗಿ ಅವರ ಎಲ್ಲ ಸಂಕಲನಗಳನ್ನು ನೋಡುವಂಥ ಕವಿತೆಗಳನ್ನು ಗಮನಿಸುವಂಥ ಅವಕಾಶ ಆಗಿದ್ದು ಒಂದು ಸೌಭಾಗ್ಯ. ಅದರಲ್ಲಿ ಶುಕ್ಲ ಪಕ್ಷ ಅನ್ನುವಂಥ ಒಂದು ಕವಿತೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ಯುಗ ಯುಗಾಂತರದ ನಂತರ ಗೌತಮ ತಿರುಗಿ ಬಂದ. ಯುಗ ಯುಗಾಂತರದ ನಂತರ ಗೌತಮ ತಿರುಗಿ ಬಂದು ಬಾಗಿಲು ಬಡಿದಾಗ ಬೆನ್ನು ಬಾಗಿದ ಜೋಲು ಮಲೆ ಚಿಂದಿ ಮುಡಿ ಮುದುಕಿ ಯಾರು ಎಂಬಂತೆ ಬಾಗಿಲು ತೆರೆದಾಗ ಪಾಪ ಇಬ್ಬರಿಗೂ ಕಣ್ಣಪ್ಪರೆ. ಇವನು ನಾನು ಗೌತಮ ಎನ್ನಬೇಕಾಯಿತು. ಅನುಮಾನದಿಂದಲ್ಲ, ಆಶ್ಚರ್ಯದಿಂದ. ಅವಳು ಕಣ್ಣು ಕಿರಿದಾಗಿಸಿ ನೋಡಿಯೇ ನೋಡಿದಳು. ಅಲ್ಲಾಡದೆ ಕಲ್ಲು ಬೊಂಬೆಯಂತೆ ಬಾಗಿಲಲ್ಲಿ ಮೈ ತುಂಬ ಮೂಳೆ ಹಾದ ಬೆಳ್ಳಗೂದಲ ಹಣ್ಣು ಮುದುಕ. ಎದೆಯಲ್ಲಿ ಏನೋ ಕಲಕಿದಂತಾಗಿ ಸೌಖ್ಯವೇ ಎಂದಳು ಕಣ್ತುಂಬಿ. ಎದೆಯಲ್ಲಿ ಏನೋ ಕಲಕಿದಂತಾಗಿ ಸೌಖ್ಯವೇ ಎಂದಳು ಕಣ್ತುಂಬಿ. ಒಳಗೆ ಬಂದ ಗೌತಮ ನೀವು ಸೌಖ್ಯವೇ ಎಂದ ನಡುಗುವ ದನಿಯಲ್ಲಿ. ಹೊರವಾದ ಗಡ್ಡ ಮೀಸೆ ಮರೆಯಲ್ಲಿ ಮುಖದ ಭಾವ ಹೇಗೆ ಪತ್ತೆ ಹಚ್ಚಬೇಕು ಹೊರೆಬಲಿತ ಕಣ್ಣಿಗೆ? ತಪ್ಪಲೆಯಲ್ಲಿ ಅನ್ನ ಕುದಿವಾಗ ತಪ್ಪಲೆಯಲ್ಲಿ ಅನ್ನ ಕುದಿವಾಗ ಬಾಗಿಲಿಗೆ ತೋಳಿರಿಸಿ ಕಾತರದಿ ಕಣ್ಣರಳಿ ಕಾದ ದಿನಗಳು ಅವಳ ನೆನಪಿನಲ್ಲಿ. ನಿದ್ದೆ ಹೋದವನ ಎದೆ ಮೇಲೆ ತಾನೇ ಬಿದ್ದು ಕಿಚ್ಚಿಟ್ಟ ರಾತ್ರಿಗಳು ಅವಳ ನೆನಪಲ್ಲಿ. ಮಾತ ತಪ್ಪಿಸಿ ಕೂರು ಕೊಕ್ಕಿಂದ ಹೃದ್ಭಾಗ ಕುಕ್ಕೆ ಕುಕ್ಕುವ ಕೊಕ್ಕು ಅವಳ ನೆನಪಲ್ಲಿ. ಗೌತಮನ ಸ್ನಾನಾಹಿಕ ಮುಗಿದ ಮೇಲೆ ಎಲೆ ಬಿಡಿಸಿ ಬಡಿಸಿದ. ಅದೇ ಬಗೆ ಎಡತೊಡೆ ಸ್ವಲ್ಪ ಮೇಲೆತ್ತಿ ಕತ್ತ ಕೊಂಚ ಎಡಕ್ಕೆ ಕೊಕ್ಕಿ ಎಡಗೈ ಊರಿ ನೆಲಕ್ಕೆ ಭದ್ರ ನೀರು ಕುಡಿಯುವಾಗ ತಲೆ ಮೇಲೆತ್ತಿ ಕೆಟಕೆಟಿಸಿ. ದೃಷ್ಟಿ ಭ್ರಮಿಷ್ಠೆ ಮುದುಕಿಗೆ ಒಂದು ಎರಡಾಗಿ ಮೂರಾಗಿ ನೂರಾಗಿ ಒಂದೊಂದರಲ್ಲಿ ಬೆರೆದು ಬೆಳ್ಳಾವರೆ ದಳ ದಳ ಗೌತಮನ ಸಾಲು. ದೃಷ್ಟಿ ಭ್ರಮಿಷ್ಠೆ ಮುದುಕಿಗೆ ಒಂದು ಎರಡಾಗಿ ಮೂರಾಗಿ ನೂರಾಗಿ ಒಂದೊಂದರಲ್ಲಿ ಬೆರೆದು ಬೆಳ್ಳಾವರೆ ದಳ ದಳ ಗೌತಮನ ಸಾಲು. ಊಟ ಮುಗಿಸಿ ಹೋದ ಗೌತಮ ಒಂದು ಸುತ್ತು ಪರಿಚಿತ ನೆಲದ ತಪಾಸಣೆ ನಡೆಸಿ ಮತ್ತೆ ಬಂದಾಗ ರಾತ್ರಿ ಇನ್ನೊಂದು ಚಂದ್ರೋದಯಕ್ಕೆ ಸಿದ್ಧವಾಗುತ್ತಿತ್ತು. ನಿಶ್ಚಿಂತ ರಾತ್ರಿ. ಊಟ ಮುಗಿಸಿ ಹೋದ ಗೌತಮ ಒಂದು ಸುತ್ತು ಪರಿಚಿತ ನೆಲದ ತಪಾಸಣೆ ನಡೆಸಿ ಮತ್ತೆ ಬಂದಾಗ ರಾತ್ರಿ ಇನ್ನೊಂದು ಚಂದ್ರೋದಯಕ್ಕೆ ಸಿದ್ಧವಾಗುತ್ತಿತ್ತು. ನಿಶ್ಚಿಂತ ಧಾತ್ರಿ. ಬಹು ತಡವಾಗಿ ಬಂದದ್ದು ಗೌತಮ. ಲಘು ಉಪಹಾರ ಮುಗಿದು ಕುಟೀರದ ಹೊರಗೆ ಕಲ್ಲು ಹಾಸಿನ ಮೇಲೆ ಪತಿ, ಕೊಂಚ ದೂರ ಬರಿ ನೆಲದ ಮೇಲೆ ಸತಿ. ಬಾನ ತುಂಬಿದ ಚಂದ್ರಬಿಂಬದಿಂದ ಸಾವಿರ ಸಾವಿರ ಮೈತುಂಬ ಬೆಳ್ಳಿ ಚುಕ್ಕಿಯ ಮನಮೋಹಕ ಹರಿಣ ಸಂಕುಲ. ಇಳಿದು ಭೂತಳಕ್ಕೆ ದಟ್ಟ ಮರಳಿ ಅಡಿಯಿಟ್ಟಾಡುತ್ತಿವೆ ಬೀಸುವ ತಂಬೆಲರಲ್ಲಿ ಒಂದೆಡೆ ನಿಲ್ಲದೆ. ಇಬ್ಬರ ಮಧ್ಯೆ ದಟ್ಟವಾಗುತ್ತಿದೆ ರಾತ್ರಿ. ಹೆಪ್ಪಿಟ್ಟಂತೆ ಕುದಿದ ಹಾಲು ಹನಿ ಮಜ್ಜಿಗೆ.
ನಿದ್ದೆಯ ಮಧ್ಯೆ ತಟ್ಟನೆ ಎಚ್ಚರಾಗಿ ಎಲ್ಲೋ ದೂರದಲ್ಲಿ ಕುಕ್ಕಿಲುತ್ತದೆ ಎಂದು ಭ್ರಮಿತ ಹಕ್ಕಿ ಹಿಂಜಿ ಹೋಗುತ್ತದೆ ಮರುಕ್ಷಣ ಅದರ ನೀಳದಲ್ಲಿ ಗಾಳಿಗೆ ಸಿಕ್ಕಿ. ತಂಗಾಳಿಯಲ್ಲಿ ಬಿಟ್ಟ ಬಿಸಿಯುಸಿರು ತಣ್ಣಗೆ ಕರಗಿ ಮುದುಕಿ ನುಡಿದಳು ತನಗೆ ತಾನೇ ಎಂಬಂತೆ. ಅಂತೂ ನೀವು ಬಂದಿರಿ ಕೊನೆಗೆ, ಅಂತೂ ನೀವು ಬಂದಿರಿ ಕೊನೆಗೆ. ಮುಂದೆ ಮಾತು ಹೊಳೆಯದೆ ತೆಪ್ಪಗೆ ಮಲಗಿದಳು. ಬೆಳ್ಮುಗಿಲ ಅಂಚಿಗೆ ತುಂಬು ಚಂದ್ರ ಬಂದಾಗ ರಾಮಚಂದ್ರ ಬಂದು ಓದುದು ನೆನಪಾಯಿತವಳಿಗೆ. ಮುಂದೆ ಮಾತು ಹೊಳೆಯದೆ ತೆಪ್ಪಗೆ ಮಲಗಿದಳು. ಬೆಳ್ಳುಮುಗಿಲ ಅಂಚಿಗೆ ತುಂಬು ಚಂದ್ರ ಬಂದಾಗ ರಾಮಚಂದ್ರ ಬಂದು ಓದುದು ನೆನಪಾಯಿತವಳಿಗೆ. ಹೇಳಬೇಕೆಂದು ಬಾಯಿ ತೆರೆದವಳು ತಂಗದಿರ ಮೋಡದ ಮರೆಗೆ ಸರಿದು ತಣ್ಣಗೆ ಒಂದು ಮಂಕು ಭೂಮಿಗೆ ಸುರಿದು ಸುಮ್ಮನೆ ಏಕೋ ಸುಮ್ಮನೆ ಮಲಗಿಬಿಟ್ಟಳು.